ಪೇಟೆ ತಾಲೂಕಿನ ಬುಕ್ಕಸಾಗರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿಯಮದ ವತಿಯಿಂದ ವಾರ್ಷಿಕ ಮಹಾಜನ ಸಭೆಯನ್ನ ನೆರವೇರಿಸಲಾಗಿತ್ತು. ಇಲ್ಲಿ ನಮ್ಮ ಅಧಿಕಾರಾವಧಿ 5 ವರ್ಷದಲ್ಲಿ 5 ಲಕ್ಷ ಚಿಲ್ಲರ ನಾವು ಲಾಭ ತಂದಿದ್ದೇವೆ ಇಲ್ಲಿವರೆಗೆ. ಅದರಲ್ಲಿ 1 ಲಕ್ಷ ಚಿಲ್ಲರ ಇತರೆ ಇದಕ್ಕಾಗಿ ಇಟ್ಟು 3 ಲಕ್ಷ ಚಿಲ್ಲರ ನಿವ್ವಳ ಲಾಭ ತೆಗೆದಿದ್ದೀವಿ. ಈ ರೀತಿ ಮುಂದೆ ಇನ್ನೇ ಲಾಭ ಬರಲಿ ಅಂತ ಹೇಳಿ ಎಲ್ಲರೂ ಸಪೋರ್ಟ್ ಮಾಡಿ ಪಕ್ಷಾತಿ ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷ ಬಿ ಸೋಮಶೇಖರ್ ಸಂಘದ ನಡಾವಳಿ ಹಾಗೂ ವಾರ್ಷಿಕ ಲೆಕ್ಕಪತ್ರವನ್ನ ಸಭೆಯಲ್ಲಿ ಮಂಡಿಸಿದರು. ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 2020 ಸಾಲಿನಲ್ಲಿ 3,44,000 ರೂಪಾಯಿಗಳು ಲಾಭ ಬಂದಿದ್ದು, ಈ ಲಾಭದ ಹಣವನ್ನ ಸಹಕಾರ ಸಂಘದ ಬೆಳವಣಿಗೆಗೆ ಹಾಗೂ ರೈತರ ಅನುಕೂಲಕ್ಕೆ ಬಳಕೆ ಮಾಡಲಾಗುವುದು ಎಂದಿದ್ದಾರೆ. ಇನ್ನು ಈ ಸಭೆಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಿ ಸೋಮಶೇಖರ್, ಉಪಾಧ್ಯಕ್ಷ ಬಿ ಗೋಪಾಲಕೃಷ್ಣ ಸೇರಿದಂತೆ ಊರಿನ ಗ್ರಾಮಸ್ಥರು ಸಭೆಯಲ್ಲಿ ಭಾಗವಹಿಸಿದ್ದರು. ತುಮಕೂರು ಜಿಲ್ಲೆಯ ಮಧುಗಿರಿ ಪಟ್ಟಣದ ಗೌತಮ ಬುದ್ಧ ಕಾಲೇಜಿನ ವಿದ್ಯಾರ್ಥಿನಿಯರು ಜಿಲ್ಲಾ ಮಟ್ಟದ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನೇನೇನು ಹೇಳ್ತೀರಾ ಶಾಲೆಗೆ ಏನನ್ನ ಕೀರ್ತಿ ಗೆದ್ದಿದ್ದಾರೆ? ನಮ್ಮ ಈ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲೂ ರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾಲೇಜಿಗೆ ಒಳ್ಳೆಯ ಒಂದು ಕೀರ್ತಿಯನ್ನು ತಂದುಕೊಳ್ಳಿ ಮತ್ತು ಅವರ ಜೀವನದಲ್ಲಿ ಅವರ ಒಂದು ಭವಿಷ್ಯದಲ್ಲಿ ಕ್ರೀಡಾ ಭಾಗದಲ್ಲಿ ಹೆಚ್ಚಿನ ಒಂದು ಯಶಸ್ಸು ಅನ್ನು ಗಳಿಸಲಿ ಅಂತ ಹೇಳಿಬಿಟ್ಟು ನಾನು ಅವರಿಗೆ ಹಾರೈಸ್ತೇನೆ. ಮತ್ತು ನಮ್ಮ ಒಂದು ಎಲ್ಲ ಸಿಬ್ಬಂದಿ ಹಾಗೂ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಇರತಕ್ಕಂಥ ನಮ್ಮ ಒಂದು ರಘುವರವರಿಗೆ ವಿಶೇಷವಾದ ಒಂದು ಧನ್ಯವಾದಗಳು ಹೇಳ್ತೇನೆ. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಒಂದು ಸಿಬ್ಬಂದಿ ವರ್ಗದವರಿಗೆ. ಇನ್ನು ಕಬಡ್ಡಿ, ಖೋಖೋ, ಕುಸ್ತಿ ಪಂದ್ಯಾವಳಿಗಳಲ್ಲಿ ಗೌತಮ ಬುದ್ಧ ಕಾಲೇಜಿನ ವಿದ್ಯಾರ್ಥಿನಿಯರು ಕ್ರೀಡೆಗಳಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಈ ಕ್ರೀಡಾ ಮಕ್ಕಳಿಗೆ ಕಾಲೇಜಿನ ಪ್ರಾಂಶುಪಾಲರಾದ ಎಂಡಿ ನಾಗಪ್ಪ ಮತ್ತು ದೈಹಿಕ ಶಿಕ್ಷಕರು ಮತ್ತು ಶಾಲಾ ಶಿಕ್ಷಕರು ಅಭಿನಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಜಾಗೃತಿ ಸಂಘದ ಅಧ್ಯಕ್ಷ ರಘುರವರು ಭಾಗವಹಿಸಿದ್ದು, ಈ ಸಂದರ್ಭದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಟಿವಿ